ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ ನಿಸರ್ಗಮನ ಶಿರಸಿ. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಆತ್ಮೀಯರೇ, ಈ ಮೂಲವ್ಯಾಧಿ ಅನೇಕರನ್ನ ಕಾಡ್ತಾ ಇದೆ. ಈ ಮೂಲವ್ಯಾಧಿಯನ್ನು ಸರಿ ಮಾಡಲಿಕ್ಕೆ ಸರ್ಜರಿ, ಆಪರೇಷನ್ನು ಅದನ್ನೇ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನ್ಯಾಚುರಲ್ ಆಗಿ ನಾವು ಪ್ರಯತ್ನ ಪಟ್ಟರೆ, ಅದರ ಮೂಲ ಕಾರಣಕ್ಕೆ ಚಿಕಿತ್ಸೆಯನ್ನು ಕೊಟ್ಟರೆ ಮೂಲವ್ಯಾಧಿಯನ್ನು ಮನೆಯಲ್ಲೇ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದರೆ ಈ ಮೂಲವ್ಯಾಧಿ ಯಾಕೆ ಬರುತ್ತೆ, ಯಾಕೆ ಜಾಸ್ತಿ ಆಗ್ತಾ ಇದೆ, ಇದನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ತಿಳಿಸ್ಕೊಡ್ಲಿಕ್ಕೆ ಶಿರಸಿಯ ವೇದ ಆರೋಗ್ಯ ಕೇಂದ್ರ ನಿಸರ್ಗ ಮನೆಯ ತಜ್ಞ ಪ್ರಕೃತಿ ಚಿಕಿತ್ಸಾ ವೈದ್ಯರಾದಂತಹ ಮೂಲತಃ ಕೇರಳದ ತ್ರಿಶೂರಿಂದ ಡಾಕ್ಟರ್ ಜೀನು ಆಂಟೋನಿ ಅವರು ಇದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮೂಲವ್ಯಾಧಿಯ ಬಗ್ಗೆ ವಿವರಣೆಯನ್ನು ತಿಳಿಯುವ ಮುನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡಾಕ್ಟರ್ ಹೆಗ್ಡೇಸ್ ಹೆಲ್ತ್ ಟಿಪ್ಸ್ ವಾಟ್ಸಪ್ ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ, ಟೆಲಿಗ್ರಾಮ್ ಲಿಂಕ್ ಇದೆ ಅದನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ ಡೈಲಿ ನಾವು ನಿಮಗೆ ಹೆಲ್ತ್ ಟಿಪ್ಸನ್ನು ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಆದಮೇಲೆ ಅದು ಫ್ರೀ ಸರ್ವಿಸ್ ಇರುತ್ತೆ, ಹಾಗೆಯೇ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್, ಉಚಿತವಾಗಿ ವೈದ್ಯರೊಂದಿಗೆ ಮಾತನಾಡುವಂಥ ಅವಕಾಶ ತಮಗಿದೆ. ನಾಲ್ಕೈದು ಜನ ನಮ್ಮ ವೈದ್ಯರು ಎಕ್ಸ್ಪರ್ಟ್ಸ್ ಇದ್ದಾರೆ, ಸೊ ಅವರೊಂದಿಗೆ ತಾವು ನೇರವಾಗಿ ಮಾತಾಡ್ಬೋದು. ಕೇರಳ ಬರ್ತಾ ಇರುವಂಥ ನಂಬರ್ಗೆ ತಾವು ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ನಮ್ಮವರೇ ನಿಮಗೆ ಕರೆ ಮಾಡ್ತಾರೆ, ವೈದ್ಯರೊಂದಿಗೆ ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡ್ತಾರೆ. ಆ ಟೈಮಲ್ಲಿ ನೀವು ಡಾಕ್ಟ್ರೊಂದಿಗೆ ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಹಾರ ಔಷಧಿ, ಕೆಲವು ಆಹಾರದ ಬದಲಾವಣೆ, ಮನೆಮದ್ದುಗಳು, ಹಾಗೆಯೇ ಔಷಧಿ, ಆಯುರ್ವೇದಿಕ್ ಔಷಧಿ, ಆಲ್ಫಾ ನ್ಯಾಚುರಲ್ ಔಷಧಿಗಳಿರ್ಬೋದು, ಅದನ್ನು ನಿಮ್ಮ ಮನೆಗೆ ಕಳಿಸ್ಕೊಡುವಂಥ ಒಂದು ವ್ಯವಸ್ಥೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ, ಡಾಕ್ಟ್ರೇ, ಮೂಲವ್ಯಾಧಿ, ಸೊ ಈ ಮೂಲವ್ಯಾಧಿ ಯಾಕೆ ಇವತ್ತು ಇಷ್ಟು ಹೆಚ್ಚಾಗಿದೆ, ಇದಕ್ಕೆ ನ್ಯಾಚುರಲ್ ಪರಿಹಾರ ಏನು? ಮೂಲವ್ಯಾಧಿ ಇಲ್ಲಾಂದರೆ ಪೈಲ್ಸ್, ಇದು ಯಾರಿಗೆ ಬರುತ್ತೆ? ಕ್ರಾನಿಕ್ ಕಾನ್ಸ್ಟಿಪೇಷನ್ ಮತ್ತು ಕ್ರಾನಿಕ್ ಡಯೇರಿಯಾ, ಇದು ಎರಡೂ ಇರುವವರಿಗೆ ಈ ಮೂಲವ್ಯಾಧಿ ಸಮಸ್ಯೆ ಬರಲಿಕ್ಕೆ ಚಾನ್ಸಸ್ ಇದೆ. ಕ್ರಾನಿಕ್ ಅಂದರೆ ಏನು? ನಮಗೆ ಏನು ತೊಂದರೆ ಒಂದು 6 ಮಂತ್ಸ್ ಮೇಲೆ ಇದ್ದರೆ ನಾವು ಅದಕ್ಕೇ ಕ್ರಾನಿಕ್ ಕಂಡೀಷನ್ ಅಂತ ಹೇಳ್ತೀವಿ. ಸೊ ನಿಮಗೆ 6 ತಿಂಗಳಲ್ಲಿ ಆಗಿ ನಿಮಗೆ ಮೋಷನ್ಸ್ ಕರೆಕ್ಟ್ ಹೋಗ್ತಾ ಇಲ್ಲ, ತುಂಬ ಟೈಟಾಗಿ ಹೋಗ್ತಾ ಇದೆ, ದಿನ ಮೋಷನ್ ಹೋಗ್ತಾ ಇಲ್ಲ, ಹಾಗೆ ಏನೋ ಸಮಸ್ಯೆ ಇದ್ದರೆ ಅದಕ್ಕೆ ನಾವು ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ. ಸೊ ನೀವು ಇದೇ ಮೋಷನ್ ಹೋಗಲಿಕ್ಕೆ ತುಂಬ ಗಟ್ಟಿಯಾಗಿ ತುಂಬ ಶಕ್ತಿ ಪ್ರೆಷರ್ ಕೊಟ್ಟು ನಾವು ಮೋಷನ್ ಹೋಗುವಾಗ ಏನಾಗುತ್ತೆ, ಆ ಥರ ಪ್ರೆಷರ್ ಕೊಟ್ಟು ನಾವು ರೆಕ್ಟಲ್ ಮಸಲ್ಸ್ ಅಂತ ಹೇಳ್ತೀವಿ, ಅದು ಹೊರಗಡೆ ಬರಲಿಕ್ಕೆ ಚಾನ್ಸಸ್ ಸ್ಟಾರ್ಟ್ ಆಗುತ್ತೆ. ಅದು ಹೊರಗಡೆ ಬರುವಾಗ ಅದಕ್ಕೆ ಎಕ್ಸ್ಟರ್ನಲ್ ಗ್ರೋತ್, ಹೆಮರಾಯ್ಡ್ಸ್ ಅಂತ ನಾವು ಹೇಳ್ತೀವಿ. ಸೊ ಈ ಥರ ಹೆಮರಾಯ್ಡ್ಸ್ ಆಗುವಾಗ ಏನಾಗುತ್ತೆ, ನೀವು ಮೋಷನ್ ಹೋಗಿದ ಜಾಗದಲ್ಲಿ ನಿಮಗೆ ಉರಿ ಬರುತ್ತೆ, ನೋವಾಗುತ್ತೆ, ಕೆಲವೊಂದು ಟೈಮ್ ರಕ್ತ ಬರುತ್ತೆ. ಸೊ ಈ ಥರ ತುರುಕಿ ಆಗುತ್ತೆ. ಸೊ ಈ ಥರ ಎಲ್ಲ ಸಿಂಪ್ಟಮ್ಸ್ ಬರುತ್ತೆ ನಿಮಗೆ, ಇದಕ್ಕೇ ನಾವು ಮೂಲವ್ಯಾಧಿ ಇಲ್ಲಾಂದರೆ ಪೈಲ್ಸ್ ಅಂತ ಹೇಳ್ತೀವಿ. ಸೊ ಇದು ನಿಮಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿನೇ ನಿಮಗೆ ಗೊತ್ತಾಗಿದ್ರೆ, ಇವಾಗ ಮೋಷನ್ಸು ನಿಮಗೆ ಹೋಗ್ತಾ ಇಲ್ಲ ಅಂದರೆ ನೀವು 6 ತಿಂಗಳು ವೆಯ್ಟ್ ಮಾಡಬೇಕಾಗಿಲ್ಲ. ನಿಮಗೆ ಒಂದು ವಾರದಲ್ಲಿನೇ ಮೋಷನ್ ಸರಿಯಾಗಿಲ್ಲ ಅಂದರೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗುತ್ತೆ. ಅದು ಯಾಕೆ ಮೋಷನ್ ಹೋಗ್ತಾ ಇಲ್ಲ, ಪ್ರಾಪರ್ ಸರಿಯಾಗಿ ನೀರು ಕುಡಿತಾ ಇಲ್ಲ, ನಿಮ್ಮದು ಡಯೆಟಲ್ಲಿ ನಾರಿನಂಶ ಇಲ್ಲ, ಈ ಥರದೆಲ್ಲ ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿನೇ ಡಯೆಟಲ್ಲಿ ಇದೆಲ್ಲ ಆ್ಯಡ್ ಮಾಡಿದರೆ ಈ ಥರ ಕ್ರಾನಿಕ್ ಕಂಡೀಷನಿಗೆ ಬರಲ್ಲ. ನಾವು ಮಾಡೋ ತಪ್ಪು ಅದೇನೆ, ನಮಗೆ ಏನೂ ತೊಂದರೆ ಬಂದರೆ ನಾವು ಅದು ಫಸ್ಟಿನೇ ನೆಗ್ಲೆಕ್ಟ್ ಮಾಡ್ತೀವಿ. ನಾವು ಅದು ಸರಿಯಾಗುತ್ತೆ ಅಂತ ಬಿಟ್ಟು ಬಿಟ್ಟು ತಿಂಗಳಿಗೆ ನಾವು ವೆಯ್ಟ್ ಮಾಡಿನೇ ಈ ಥರ ಎಲ್ಲ ಸಮಸ್ಯೆಗಳು ನಮ್ಮ ಬಾಡಿಯಲ್ಲಿ ಬರೋದು. ಸೊ ಇನಿಷಿಯಲ್ ಸ್ಟೇಜಸ್ಸಲ್ಲಿನೇ ನಿಮ್ಮದು ಮೋಷನಿಗೆ ಏನಾದರೂ ತೊಂದರೆ ಇದೆಯಾ ಅಂತ ಫಸ್ಟ್ ಕಂಡುಹಿಡಬೇಕು. ಸೊ ಮಲಬದ್ಧತೆ ಅನೇಕ ರೋಗಗಳಿಗೆ ಮೂಲ ಕಾರಣ, ಮೂಲವ್ಯಾಧಿಗೂ ಅದೇ ಕಾರಣ. ಸೊ ಹಾಗಾಗಿ ಮಲಬದ್ಧತೆ ಇದ್ದರೆ ಅದನ್ನು ನಿರ್ಲಕ್ಷಿಸಬೇಡಿ ಅನ್ನುವಂಥ ಒಂದು ಕಿವಿ ಮಾತನ್ನು ಡಾಕ್ಟರ್ ಹೇಳ್ತಾ ಇದ್ದಾರೆ. ಸೊ ಮಲಬದ್ಧತೆ ಇದ್ರ ಪ್ರಾರಂಭದಲ್ಲಿ ಜಾಸ್ತಿ ನೀರು ಕುಡಿಯುವಂಥದ್ದು, ಹಣ್ಣು, ಹಸಿ ತರಕಾರಿ, ಬೇಯಿಸಿದ ತರಕಾರಿ, ಹಾಗೆ ಒಳ್ಳೆ ಲ್ಯಾಕ್ಸೇಟಿವ್ ಅಂದರೆ ತುಪ್ಪ, 1 ಗ್ಲಾಸ್ ಬಿಸಿ ಬಿಸಿ ನೀರಿಗೆ 2-3 ಚಮಚ ತುಪ್ಪವನ್ನು ಹಾಕಿ ಕುಡಿಯೋದ್ರಿಂದಾಗಿ ಇದು ಕೂಡ ತುಂಬ ಅನುಕೂಲ ಮಾಡಿಕೊಡುತ್ತೆ. ಹೀಗೆ ಕೆಲವು ಸರಳ ಉಪಾಯಗಳನ್ನು ಅನುಸರಿಸಿ ಮಲಬದ್ಧತೆಯನ್ನು ಪ್ರಾರಂಭದಲ್ಲೇ ಕಡಿಮೆ ಮಾಡಿಕೊಳ್ಳಿ ಅನ್ನುವಂಥ ಸಲಹೆ. ಇನ್ನು ಕೆಲವರಿಗೆ ಮೂಲವ್ಯಾಧಿ ಬಂದುಬಿಟ್ಟಿದೆ, ಇನ್ನು ಆಲ್ರೆಡಿ ಬಂದಿದೆ ಏನು ಮಾಡಬೇಕು? ನಾವು ಒಂದೇ ಹಾಸ್ಪಿಟ್ಲಿಗೆ ಹೋಗಿದ್ರೆ ಕೆಲವರು ಅದು ಸರ್ಜರಿ ಮಾಡಿ ತೆಗಿಬೇಕಂತ ಹೇಳ್ತೀವಿ. ಅದೆಲ್ಲ ನಿಮಗೆ ಎಷ್ಟು ಪರ್ಸೆಂಟ್ ಸೈಜ್ ಆಗಿದೆ ಅದು ಮೇಲೆ ಡಿಪೆಂಡೆಡ್ ಇರುತ್ತೆ. ಇವಾಗ ತುಂಬ ಸೈಜ್ ದೊಡ್ಡಾಗಿದೆ ಅಂದರೆ ಸರ್ಜರಿ ಮಾಡಲೇಬೇಕು ಕೆಲವೊಂದು ಕಂಡೀಷನ್ಸಲ್ಲಿ. ಬಟ್ ಕೆಲವೊಂದು ಸ್ಟಾರ್ಟಿಂಗ್ ಸ್ಟೇಜ್ ಇದೆ, ಅಷ್ಟೊಂದು ಪ್ರಾಬ್ಲಮ್ ಇಲ್ಲ, ಬಟ್ ರಕ್ತ ಬರ್ತಾ ಇದೆ, ಮೋಷನ್ಸು ಹೋಗ್ತಾ ಇಲ್ಲ, ಹಾಗೇನೋ ಪ್ರಾಬ್ಲಮ್ ಇದ್ದರೆ ಫಸ್ಟ್ ಏನು ಮಾಡಬೇಕಂದ್ರೆ ನಿಮ್ಮದು ಡಯೆಟ್ ಚೇಂಜ್ ಮಾಡಬೇಕು. ತುಂಬ ಗ್ರೈನ್ಸ್ ಕನ್ಸಂಪ್ಷನ್, ಗ್ರೈನ್ಸ್ ಅಂದರೆ ರೈಸ್, ಚಪಾತಿ, ಅನ್ನ, ಚಪಾತಿ, ರಾಗಿ, ಜೋಳ, ಸಿರಿಧಾನ್ಯ, ಇವುಗಳನ್ನು ನಾವು ಜಾಸ್ತಿ ತಿಂತಾ ಇದ್ದೀವಿ ಇವಾಗ. ಸೊ ಅದನ್ನೇ ಮೇಜರ್ 90% ಅದೇ ಇರುತ್ತೆ, ಪ್ರೋಟೀನ್ ಮತ್ತು ಫ್ಯಾಟು 10% ಅಷ್ಟೇ ಇರುತ್ತೆ. ಅದನ್ನು ಚೇಂಜ್ ಮಾಡಿ ಅದನ್ನು 25-30% ಇಳಿಸಿ ಫ್ಯಾಟನ್ನು 30%ಗೆ ತೆಗೆದುಕೊಂಡು ಹೋಗಬೇಕು. ಸೆಕೆಂಡು, ನಿಮ್ಮದು ಡಯೆಟಲ್ಲಿ ನಿಮ್ಮದು ಊಟದಲ್ಲಿ ಜಾಸ್ತಿ ನಾರಿನಂಶನಿರುವ ತರಕಾರಿಗಳು ಆ್ಯಡ್ ಮಾಡಬೇಕು. ಅದು ಒಂದೇ ನಾರಿನಂಶ ಅಂದರೆ ತರಕಾರಿಯಿಂದ ಬರೋದು ಒಂದೇ ಅಲ್ಲ, ಅದು 2 ಟೈಪ್ಸ್ ಫೈಬರ್ ಇದೆ, ಸಾಲ್ಯುಬಲ್ ಫೈಬರ್, ಇನ್ಸಾಲ್ಯುಬಲ್ ಫೈಬರ್, 2 ಟೈಪ್ಸ್ ಫೈಬರ್ ಇದೆ. ಹಣ್ಣಿನಲ್ಲಿ ಸಾಮಾನ್ಯವಾಗಿ ಸಾಲ್ಯುಬಲ್ ಫೈಬರ್ಸ್ ಬರುತ್ತೆ. ಹಣ್ಣುಗಳು ಇರಬೇಕು, ಹಸಿ ತರಕಾರಿ ಸಲಾಡ್ಸ್ ಇರಬೇಕು, ಆ ಸಲಾಡ್ಸ್ಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡಿರಬೇಕು, ಜೊತೆಗೆ
ಬೇಯಿಸಿದ ತರಕಾರಿ. ಬೇಯಿಸಿದ ತರಕಾರಿ. ಸೋ ತರಕಾರಿಯನ್ನು ಬೇಯಿಸುವಾಗ ನೀವು ತುಪ್ಪವನ್ನು ಅಥವಾ ತೆಂಗಿನಕಾಯಿ ಎಣ್ಣೆಯನ್ನು ಅಥವಾ ತೆಂಗಿನಕಾಯಿ ತುರಿಯನ್ನು ಹಾಕಿ ಬೇಯಿಸಿದಾಗ ರುಚಿನೂ ಜಾಸ್ತಿ ಆಗುತ್ತೆ, ಒಳ್ಳೆ ಫ್ಯಾಟು ಸಿಕ್ಕಿದಂಗಾಗತ್ತೆ, ಮೋಷನ್ ಸರಿಯಾಗಲಿಕ್ಕೆ ಸಹಾಯ ಆಗುತ್ತೆ. ಸೊ ನಿಮ್ಮದು ಡಯಟಲ್ಲಿ ಒಳ್ಳೆ ನಾರಿನಂಶ ಇರುವ ವೆಜಿಟೇಬಲ್ಸ್ ಆ್ಯಡ್ ಮಾಡಿ, ಜೊತೆಗೆ ಬ್ಯಾಕ್ಟೀರಿಯಲ್ ಗ್ರೋತ್ಗೆ ಪ್ರೀಬಯೋಟಿಕ್ಸ್ ಅಂತ ಹೇಳ್ತೀವಿ. ಪ್ರೀಬಯೋಟಿಕ್ಸ್ ಅಂದರೆ ಅದು ಸಾಲ್ಯುಬಲ್ ಫೈಬರ್ಸೆ. ಬ್ಯಾಕ್ಟೀರಿಯಾಸ್ ಪ್ರಾಪರಾಗಿ ಇಲ್ಲ ಅಂದರೆ ವೇಸ್ಟು ಡಿಕಂಪೋಸ್ ಆಗಲ್ಲ. ಇದು ಎಲ್ಲಿರೋ ವೇಸ್ಟ್ ಡಿಕಂಪೋಸ್ ಆಗಲಿಕ್ಕೆ ಬ್ಯಾಕ್ಟೀರಿಯಾಸ್ ಬೇಕು. ಅದೇ ಥರನೇ ನಮ್ಮ ಬಾಡಿಯಲ್ಲಿ ಕೂಡ ವೇಸ್ಟ್ ಇದ್ದರೆ ಅದು ಡಿಕಂಪೋಸ್ ಮಾಡಲಿಕ್ಕೆ ಬ್ಯಾಕ್ಟೀರಿಯಾಸ್ ಬೇಕು. ಸೊ ಒಳ್ಳೆ ಬ್ಯಾಕ್ಟೀರಿಯಾದ ನಂಬರ್ ಜಾಸ್ತಿ ಮಾಡಬೇಕು, ಅವರಿಗೆ ಊಟ ಕೊಡಬೇಕು. ಅದಕ್ಕೆ ಸಾಲ್ಯುಬಲ್ ಫೈಬರ್ಸ್ ಒಂದೇ ಅವರಿಗೆ ಫುಡ್ ಆಗಿರೋದು. ಸೊ ನಿಮ್ಮ ಡಯೆಟಲ್ಲಿ ಸಾಲ್ಯುಬಲ್ ಫೈಬರ್, ಇನ್ಸಾಲ್ಯುಬಲ್ ಫೈಬರ್ಸ್ ಎರಡು ಫೈಬರ್ಸು ಆ್ಯಡ್ ಮಾಡಬೇಕು. ಮೂರನೆಯದು ಏನು ಮಾಡಬೇಕಂದ್ರೆ, ಈ ಪ್ರಾಬ್ಲಮ್ ಇರೋದು ನಿಮ್ಮದು ದೊಡ್ಡ ಕರಳು ಸಮಸ್ಯೆನೇ. ಸೊ ಲಾರ್ಜ್ ಇಂಟೆಸ್ಟೈನ್ ಇರುವ ಪ್ರಾಬ್ಲಮ್ ಕ್ಲಿಯರ್ ಮಾಡಲಿಕ್ಕೆ ಒಂದು ಆಲ್ಫಾ ನ್ಯಾಚುರಲ್ದು ಗಟ್ ಬಯೋಟಿಕ್ ಕಷಾಯ ಇಲ್ಲಿ ಇದೆ. ಸೊ ಈ ಕಷಾಯ ಕುಡಿಯುವಾಗ ಏನಾಗುತ್ತೆ, ನಿಮ್ಮದು ದೊಡ್ಡ ಕರಳಲ್ಲಿ ಏನಾದರೂ ಬ್ಯಾಕ್ಟೀರಿಯಲ್ ಡಿಸ್ಬಯೋಸಿಸ್ ಇದ್ದರೆ, ಇನ್ಫ್ಲಮೇಷನ್ಸ್ ಇದ್ದರೆ, ಅದು ಕಡಿಮೆ ಆಗಲಿಕ್ಕೆ ಈ ಗಟ್ ಬಯೋಟಿಕ್ ಕಷಾಯ ನಿಮ್ಮದು ಊಟ ಜೊತೆಗೇ ಊಟದ ನಂತರ ಆ್ಯಡ್ ಮಾಡೋದ್ರಿಂದ ಆ ಸಮಸ್ಯೆ ಏನು ಇದೆ ಅದು ಕ್ಲಿಯರ್ ಆಗುತ್ತೆ. ಸೊ ಆ ಗಟ್ ಬಯೋಟಿಕ್ ಕಷಾಯ ಕೂಡ ಒಂದು ಆ್ಯಡ್ ಬಯೋಟಿಕ್ ಗಟ್ ಬಯೋಟಿಕ್ ಆಲ್ಫಾ ನ್ಯಾಚುರಲ್ ಗಟ್ ಬಯೋಟಿಕ್ ಕಷಾಯವನ್ನು ನೀವು ಮನೆಗೆ ತರಿಸ್ಕೊಳ್ಳಿ, ಕೆಳಗೆ ಬರ್ತಾ ಇರೋಂಥ ನಂಬರಿಗೆ ಕಾಲ್ ಮಾಡಿ ಅದನ್ನು ಬೆಳಗ್ಗೆ ಹಾಗೂ ಮಧ್ಯಾಹ್ನ ಎರಡು ಗ್ಲಾಸ್ ನೀರಿಗೆ ಎರಡು ಸ್ಪೂನ್ ಪುಡಿಯನ್ನು ಹಾಕಿ ಕುದಿಸಿ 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 ಒಂದು ಗ್ಲಾಸ್ ಮಾಡಿ ಬೆಳಗ್ಗೆ ಅರ್ಧ ಹಾಗೂ ಸಾಯಂಕಾಲ ಅರ್ಧ ಆಹಾರದ ನಂತರ ಈ ಕಷಾಯವನ್ನು ಕುಡಿಯೋದ್ರಿಂದಾಗಿ ಖಂಡಿತವಾಗಿ ಈಗಾಗಲೇ ಮೇಡಮ್ ಹೇಳಿದಂತೆ ಕರುಳಿನಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳ ಒಂದು ಸಮತೋಲನ ಆಗುತ್ತೆ. ಸೊ ಹೀಗಾಗಿ ಮಲ ಸರಾಗವಾಗಿ ರೆಡಿ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಮಲ ಫಸ್ಟ್ ರೆಡಿ ಆಗಬೇಕು, ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಕರೆಕ್ಟಾಗಿ ಆಗಬೇಕು. ಸೊ ಆ ಒಂದು ಮೂಮೆಂಟ್ ಸರಿಯಾಗಲಿಕ್ಕೆ ಸಹಾಯ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಮಗೆ ಎಲ್ಲರಿಗೂ ಗೊತ್ತಿರುತ್ತೆ ಬಟ್ ನಾವು ಅದು ಮಾಡಲ್ಲ, ನೀರು ಒಂದು 2-3 ಲೀಟರ್ ನೀರು ದಿನ ಕುಡಿದ್ರೆ ಫಸ್ಟ್ ಅದು ನಮ್ಮದು ಫ್ಲಶ್ ಔಟ್ ಆಗಲಿಕ್ಕೆ ಎಕ್ಸ್ಕ್ರೀಟ್ ಆಗಲಿಕ್ಕೆ ಎಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ನೀರು ಅದು ಎಷ್ಟು ನೀವು ಕುಡಿತಾ ಇದೆ ಅದು ನೋಡಿಬಿಟ್ಟು ನೀರಿಂದ ಅಂಶ ನೀರು ಕುಡಿಯೋದು ಅಭ್ಯಾಸ ಜಾಸ್ತಿ ಮಾಡಬೇಕು. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಎಕ್ಸಸೈಸಸ್ಸು. ಎಕ್ಸಸೈಸ್ ಅಂದರೆ ವಾಕಿಂಗ್ ಮಾಡಿದರೆ ಜಂಪಿಂಗ್ ಮಾಡಿದರೆ ಅಷ್ಟೇ ಸಾಕಾಗಲ್ಲ, ನಮ್ಮದು ಹೊಟ್ಟೆ ಮಸಲ್ಸ್ ಕೂಡ ಮೂವ್ಮೆಂಟ್ ಕೊಡಬೇಕು. ಸೊ ಆ ಥರದ್ದು ಇವಾಗ ಸೈಕ್ಲಿಂಗ್ ಇರ್ಬೋದು, ಇಲ್ಲಾಂದರೆ ಅಬ್ಡಾಮಿನಲ್ ಟ್ವಿಸ್ಟಿಂಗ್ ಇರ್ಬೋದು, ಇಲ್ಲಾಂದರೆ ಸೂರ್ಯ ನಮಸ್ಕಾರಸ್ ಇರ್ಬೋದು, ಆ ಥರದ್ದು ಹೊಟ್ಟೆ ಮಸಲ್ಸಿಗೆ ಈ ಥರ ಲೆಗ್ ರೇಸಿಂಗ್, ಉತ್ತಿತ ಪಾದಾಸನ ಈ ಥರ ಎಲ್ಲ ಮಾಡುವಾಗ ನಮ್ಮದು ಹೊಟ್ಟೆ ಮಸಲ್ಸಿಗೆ ಅದು ಎಕ್ಸಸೈಸಸ್ ಆಗುತ್ತೆ, ಹೊಟ್ಟೆ ಮಸಲ್ಸು ಕನ್ಸ್ಟ್ರಿಕ್ಟೆಡ್ ಆಗುತ್ತೆ, ರಿಲೀಸ್ ಆಗುತ್ತೆ. ಸೊ ಆ ಥರದ ಎಕ್ಸಸೈಸಸ್ ಇನ್ಕ್ಲೂಡ್ ಮಾಡುವಾಗ ಮೋಷನ್ಸು ಪ್ರಾಪರ್ ಆಗುತ್ತೆ. ಓಕೆ, ವ್ಯಾಯಾಮ ಕೂಡ ಬಹಳ ಮುಖ್ಯ, ವ್ಯಾಯಾಮವನ್ನು ಮಾಡುವಂಥದ್ದು ಕೂಡ ಬಹಳ ಮುಖ್ಯ. ಸೊ ಇನ್ನು ನೀರಿನಲ್ಲಿ ಕರಗುವಂಥ ನಾರಿನ ಅಂಶಗಳ ಬಗ್ಗೆ ನೀವು ಹೇಳ್ತಾ ಇದ್ರಿ. ಸೊ ಇವತ್ತು ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಮುಂಚೆ ಎಲ್ಲ ಏನಾಗಿತ್ತು, ನಾವು ಕಾಡಲ್ಲಿದ್ವಿ, ಬರೀ ಸೊಪ್ಪು ಹಣ್ಣು ತಿಂತಾ ಇದ್ವಿ, ಕೆಜಿ ತಿಂತಾ ಇದ್ವಿ. ಹೀಗಾಗಿ ನೀರಿನಲ್ಲಿ ಕರಗುವಂಥ ನಾರಿನ ಅಂಶ ನಮಗೆ ಸುಮಾರು ಸಿಗ್ತಾ ಇತ್ತು. ಆದರೆ ಈಗ ನಮ್ಮ ಆಹಾರದಲ್ಲಿ ಗ್ರೈನ್ಸ್, ಅನ್ನ, ಚಪಾತಿ, ರಾಗಿ, ಜೋಳ ಜಾಸ್ತಿ ಆಗಿದ್ದರಿಂದ ಅದರಲ್ಲಿ ನೀರಿನಲ್ಲಿ ಕರಗದ ನಾರಿನ ಅಂಶ ಇದೆ. ಸೊ ಹಾಗಾಗಿ ನೀರಿನಲ್ಲಿ ಕರಗುವ ನಾರಿನ ಅಂಶ ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ನೀವು ಆಲ್ಫಾ ನ್ಯಾಚುರಲ್ದು ಇನ್ಯುಲಿನ್ ಅಂಥೇಳಿ ನಾವು ಏನು ರೆಡಿ ಮಾಡಿದ್ದೇವೆ, ಅನೇಕರಿಗೆ ನಾವು ಅನೇಕ ವರ್ಷಗಳಿಂದ ಕೊಡ್ತಾ ಇದ್ದೇವೆ. ಮೂಲವ್ಯಾಧಿ ಬರೀ ಇನ್ಯುಲಿನ್ ಪೌಡರ್ಲೇ ಸರಿಯಾಗುತ್ತೆ. ಭಾಳ ಖುಷಿ ವಿಷಯ ಅಂದರೆ ಈ ಇನ್ಯುಲಿನ್ ಪೌಡರನ್ನು ಬೆಳಗ್ಗೆ ಮಧ್ಯಾಹ್ನ ಸಂಜೆ ಎರಡೆರಡು ಸ್ಪೂನ್ ತೆಗೆದುಕೊಳ್ಳೋದ್ರಿಂದಾಗಿ ಖಂಡಿತವಾಗಿ ಒಂದು ತಿಂಗಳು ತೆಗೆದುಕೊಂಡು ನೋಡಿ, ನಿಮಗೆ ಮೂಲ ಕಾರಣ ಇದು ಮಲಬದ್ಧತೆಗೆ ಔಷಧಿ ಅಲ್ಲ. ಸೊ ಮಲಬದ್ಧತೆಗೆ ನಮ್ಮ ಹತ್ರ ಲ್ಯಾಕ್ಸೋ ಏಡ್ ಅಂತ ಇದೆ, ಅದನ್ನು ತೆಗೆದುಕೊಂಡ್ರೆ ಒಂದು ವಾರ ಅಥವಾ ಒಂದು ತಿಂಗಳವರೆಗೂ ತೆಗೆದುಕೊಳ್ಬೋದು. ಅದು ತಾತ್ಕಾಲಿಕವಾಗಿ ಮೋಷನ್ ಸರಿಯಾಗುವಾಗ ಮಾಡುತ್ತೆ. ಸೊ ಸಾಮಾನ್ಯವಾಗಿ ಅನೇಕ ಜಾಹೀರಾತನ್ನು ನೀವು ನೋಡ್ತೀರಾ, ಸೊ ಅದನ್ನು ಮಲಬದ್ಧತೆ ಇದನ್ನು ಮಾಡಿ ಅಂತ, ಅದು ಯಾವುದು ಕೂಡ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ನ ಕೊಡಲ್ಲ. ಆದರೆ ಈ ಇನ್ಯುಲಿನ್ ಇದೆಯಲ್ಲ, ಇದು ನಿಮಗೆ ರೂಟ್ ಕಾಸ್ಗೆ ಟ್ರೀಟ್ಮೆಂಟ್ ಕೊಡುತ್ತೆ ಆತ್ಮೀಯ. ಸೊ ಹಾಗಾಗಿ ಇದು ನೀರಿನಲ್ಲಿ ಕರಗುವಂಥ ನಾರಿನ ಅಂಶ ಇದು ಬಲ್ಕ್ ಆಗಲಿಕ್ಕೆ ಮೋಷನ್ನು, ಜೊತೆಗೆ ಒಳ್ಳೆ ಬ್ಯಾಕ್ಟೀರಿಯಾಗಳಿಗೆ ಆಹಾರವನ್ನು ಕೊಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನೀವು ಇನ್ಯುಲಿನ್ ಪೌಡ್ರಿಗೆ ಇಸಬ್ಗೋಲ್ ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ. ಎರಡು ಸ್ಪೂನ್ ಇಸಬ್ಗೋಲನ್ನು ಕೂಡ ಹಾಕ್ಕೊಂಡು, ಎರಡು ಸ್ಪೂನ್ ಇನ್ಯುಲಿನ್, ಎರಡು ಸ್ಪೂನ್ ಇಸಬ್ಗೋಲ್, ಎರಡು ಗ್ಲಾಸ್ ನೀರು. ಸೊ ಇಷ್ಟನ್ನು ಒಂದು ಸಂಜೆ 7 ಗಂಟೆಗೆ ಒಂದ್ಸಲ, ಬೆಳಗ್ಗೆ ಊಟ ಆದಮೇಲೆ ಒಂದ್ಸಲ ತೆಗೆದುಕೊಂಡ್ರೆ ಖಂಡಿತವಾಗಿ ನಿಮಗೆ ಮಲಬದ್ಧತೆ ಕಡಿಮೆ ಆಗುತ್ತೆ, ಜೊತೆಗೆ ಮೂಲವ್ಯಾಧಿ ಕೂಡ. ಆಶ್ಚರ್ಯ ಅಂದರೆ ಒಂದು 2 ತಿಂಗಳ ಇನ್ಯುಲಿನ್ ತೆಗೆದುಕೊಂಡ್ರೆ ಮೂಲವ್ಯಾಧಿ ಸಂಪೂರ್ಣ ಗುಣ ಆಗಿಬಿಡುತ್ತೆ. ಸರ್ಜರಿ ಬೇಕು ಅಂತ ಕೇಸಸ್ಸು ಕೂಡ ಕಡಿಮೆ ಆಗಿದ್ದು ನಾನು ಅನೇಕ ನನ್ನ ಪ್ರಾಕ್ಟೀಸಲ್ಲಿ ನೋಡಿದೆ. ಸೊ ಹಾಗಾಗಿ ಈ ರೀತಿ ಕಾಂಬಿನೇಷನನ್ನು ಮಾಡಿ ಆಹಾರದ ಬದಲಾವಣೆ, ವ್ಯಾಯಾಮ, ನೀರು ಜಾಸ್ತಿ ಕುಡಿಯುವಂಥದ್ದು, ಹಾಗೆಯೇ ಇನ್ಯುಲಿನ್ ಪೌಡರನ್ನು ತೆಗೆದುಕೊಳ್ಳುವಂಥದ್ದು, ಹಾಗೆ ಗಟ್ ಬಯೋಟಿಕ್ ಕಷಾಯ, ಸೊ ಗಟ್ ಈ ಒಂದು ಬಯೋಸಿಸ್ ಸರಿ ಮಾಡಲಿಕ್ಕೆ ಗಟ್ ಬಯೋಟಿಕ್ ಕಷಾಯವನ್ನು ತೆಗೆದುಕೊಳ್ಳುವಂಥದ್ದು. ಸೊ ಇನ್ನೇನಾದರೂ ಉಪಾಯ ಹೇಳ್ತೀರಾ? ಇನ್ನೊಂದು, ನಿಮಗೆ ಮನೆಯಲ್ಲಿ ಈಸಿಯಾಗಿ ಒಂದು ಪ್ರೋಬಯೋಟಿಕ್ ಮಾಡ್ಬೋದು. ನಾನು ಹೇಳಿದ್ದು ಬ್ಯಾಕ್ಟೀರಿಯಾಸ್ದು ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ, ನಮ್ಮದು ವೇಸ್ಟು
ಈಗ ಡಿಕಂಪೋಸ್ ಮಾಡಲಿಕ್ಕೆ ಬ್ಯಾಕ್ಟೀರಿಯಾಸ್ ಬೇಕು. ನಾವು ಎಷ್ಟೊಂದು ಮಾಡಿದ್ರು ಎಕ್ಸಸೈಸ್ ಮಾಡಿದ್ರು ನೀರು ಕುಡಿದ್ರೂ ಹೆಲ್ಪ್ಫುಲ್ ಆಗುತ್ತೆ, ಬಟ್ ಬ್ಯಾಕ್ಟೀರಿಯಾ ಇಲ್ಲ ಅಂದರೆ ಅದು ಡಿಕಂಪೋಸ್ ಆಗಲ್ಲ. ಸೊ ಆ ಥರ ಏನಾದರೂ ಬ್ಯಾಕ್ಟೀರಿಯಲ್ ಇಶ್ಯೂಸ್ ನಿಮಗೆ ಇದ್ದರೆ ಇದೆಲ್ಲ ಮಾಡಿದ್ರೂ ಮೋಷನ್ ಹೋಗ್ತಾ ಇಲ್ಲ ಹಂಗೊಂದು ಕ್ಯಾಟಗರಿ ಜನ ಇದ್ದರೆ ಅವರು ಖಂಡಿತ ಈ ಪ್ರೊಬಯೋಟಿಕ್ ಮನೆಯಲ್ಲಿ ಮಾಡಿ ನೀವು 21 ಡೇಸ್ ತಗೊಂಡ್ರೆ ಅದು ಎಷ್ಟು ಸಿವಿಯರ್ ಆಗಿರುವ ಕಾನ್ಸ್ಟಿಪೇಷನ್ ಆದ್ರೂ ಕ್ಲಿಯರ್ ಆಗುತ್ತೆ. ಅದು ಹೆಂಗೆ ಮಾಡಬೇಕಂದ್ರೆ ಅಲೋವೆರಾದು ಜೆಲ್ಲು, ಅಲೋವೆರಾ ಲೀಫಿಂದ ಅಲೋವೆರಾ ವೈಟ್ ಕಲರ್ ಜೆಲ್ ತೆಗೆದು ಅದೊಂದು 500 ಗ್ರಾಮ್. ಈ 500 ಗ್ರಾಮ್ ಅಲೋವೆರಾಗೆ ಎಲ್ಲರೂ ಅನ್ಕೊಂಡಿರ್ತಾರೆ ಮಾರ್ಕೆಟಲ್ಲಿ ಅಲೋವೆರಾ ಜೆಲ್ ರೆಡಿಮೇಡ್ ಸಿಗುತ್ತೆ, ಅದು ಗ್ರೀನ್ ಕಲರ್ ಇರುತ್ತೆ, ಅವ್ರು ಕಲರ್ ಹಾಕಿರ್ತಾರೆ ಆದ್ಮೇಲೆ. ಅಲೋವೆರಾ ಜೆಲ್ಲನ್ನು ತೆಗೆದಾಗ ಅದು ವೈಟ್ ಕಲರ್ ಇರುತ್ತೆ ಅಥವಾ ಪ್ಲೇನ್ ನೀರಿನ ಕಲರ್ ಇರುತ್ತೆ. ಹಾಗಾಗಿ ಅಲೋವೆರಾ ಜೆಲ್ಲನ್ನು ನೀವು ಅಲೋವೆರಾ ಗಿಡದಿಂದ ತೆಗಿಬೇಕು. ಕಾಲ್ ಕೆಜಿ ಅಲೋವೆರಾ ಜೆಲ್ಲಿಗೆ 1/2 ಕೆಜಿ ಜೇನು ತುಪ್ಪ, ಇದು ಎರಡು ಒಟ್ಟಿಗೆ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಜಾರಲ್ಲಿ, ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ಅದು ಯಾವುದು ಯೂಸ್ ಮಾಡಬೇಡಿ, ಒಂದು ಗ್ಲಾಸ್ ಜಾರ್ ಇಲ್ಲಾಂದರೆ ಬರಣಿ ಅಂತ ಹೇಳ್ತೀವಿ, ಅದರಲ್ಲಿ ಎರಡು ಒಟ್ಟಿಗೆ ಮಿಕ್ಸ್ ಮಾಡಿಟ್ಟು ನೀವು ಫ್ರಿಡ್ಜಲ್ಲಿ ಇಡಬೇಕು. ಫ್ರಿಡ್ಜಲ್ಲಿ 7 ದಿನ ಇಡಬೇಕು. 7 ದಿನ ಆದಮೇಲೆ ಅದರಿಂದ 50 ml ಬೆಳಗ್ಗೆ, 50 ml ಸಾಯಂಕಾಲ ಊಟಕ್ಕಿಂತ ಮುಂಚೆ ತಗೋಬೇಕು. ಈ ಥರದ್ದು ತಗೊಂಡು ನೀವು 8ನೇ ದಿನ ಶುರು ಮಾಡಿದ 8ನೇ ದಿನ ಇದೇ ಥರ ಇನ್ನೊಂದು ಬ್ಯಾಚ್ ಮಾಡಿ ಫ್ರಿಡ್ಜಲ್ಲಿ ಇಡಬೇಕು. ಆವಾಗ ಏನಾಗುತ್ತೆ, ಇದು 7 ಡೇಸಲ್ಲಿ ಮುಗಿಯುವಾಗ 8th ಡೇ ಆ ಸೆಕೆಂಡ್ ಬ್ಯಾಚ್ ನಿಮಗೆ ಶುರು ಮಾಡಲಿಕ್ಕೆ ಆಗುತ್ತೆ. ಈ ಥರ 21 ದಿನ ಕಂಟಿನ್ಯೂಸ್ ಆಗಿ ಈ ಅಲೋವೆರಾ ಪ್ರೊಬಯೋಟಿಕ್ ನೀವು ತಗೊಂಡ್ರೆ ಎಷ್ಟು ಸಿವಿಯರ್ ಕಾನ್ಸ್ಟಿಪೇಷನ್ ಆದ್ರೂ ಅದು ಕ್ಲಿಯರ್ ಆಗುತ್ತೆ. ಓಕೆ, ಸೊ ತುಂಬ ಕಷ್ಟಕರವಾದಂತಹ ಮಲಬದ್ಧತೆ ಮೂಲವ್ಯಾಧಿಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಮನೆಯಲ್ಲೇ ಮಾಡುವಂಥ ಒಂದು ಪ್ರೀ ಪ್ರೊಬಯೋಟಿಕನ್ನು ನಾವು ಹೇಳ್ಕೊಟ್ಟಿದ್ದೇವೆ. ಅಲೋವೆರಾ ಜೆಲ್ಲನ್ನು ಸಂಗ್ರಹ ಮಾಡೋದು, ಅಷ್ಟೇ ಜೆಲ್ನಷ್ಟೇ ಜೇನುತುಪ್ಪವನ್ನು ಸೇರಿಸೋದು, ಅದನ್ನು ಒಂದು ಬರಣಿಯಲ್ಲಿ ಅಥವಾ ಗ್ಲಾಸ್ ಜಾರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡುವಂಥದ್ದು, 7 ದಿವಸದ ನಂತರ ಅದನ್ನು 2 ಸ್ಪೂನು ಆಹಾರಕ್ಕಿಂತ ಮುಂಚೆ 2-3 ಸ್ಪೂನ್ ತೆಗೆದುಕೊಳ್ತಾ ಬರುವಂಥದ್ದು. ಸೊ ಹಾಗೆ ನೆಕ್ಸ್ಟ್ ಬ್ಯಾಚ್ ನೀವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ವಾರಕ್ಕೆ ಬರುತ್ತೆ ಮತ್ತೆ ತೆಗೆದುಕೊಳ್ಳುವಂಥ. ಹೀಗೆ 7 ದಿವಸಕ್ಕೆ ಅದನ್ನು ಉಪಯೋಗಿಸ್ತಾ ಬರೋದು, 3-4 ಸೈಕಲ್ ಆಗುವಾಗ ನಿಮ್ಮ ಮೂಲ ಕಾರಣ ಟ್ರೀಟ್ಮೆಂಟ್ ಸಿಕ್ಬಿಡತ್ತೆ. ಸೊ ಹಾಗಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಒಂದು ಮೂಲವ್ಯಾಧಿ ಕಡಿಮೆ ಮಾಡುವಂಥ ಉಪಾಯ ಅಂತ ತಿಳ್ಕೊಂಡಿದ್ದೀವಿ. ಟಬ್ ಬಾತ್ ಮನೆಯಲ್ಲೇ ಮಾಡ್ಬೋದು, ಈ ತಾತ್ಕಾಲಿಕ ಶಮನವನ್ನು ಕೊಡುತ್ತೆ. ಒಂದು ಟಬ್ಬಲ್ಲಿ ಬಿಸಿನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಮೆಗ್ನೀಷಿಯಂ ಸಲ್ಫೇಟ್ ಹಾಕಿ 20 ನಿಮಿಷ ನೀವು ಬರೀ ಅಂಡರ್ವೇರ್ ಇನ್ನರ್ವೇರ್ ಅಷ್ಟೇ ಹಾಕಿ ಕೂತ್ಕೊಳ್ಳೋದ್ರಿಂದಾಗಿ ಆ ಒಂದು ಮೂಲ ಕಾರಣಕ್ಕೆ ಚಿಕಿತ್ಸೆ ಸಿಗಲಿಕ್ಕೆ ಸಹಾಯ ಆಗುತ್ತೆ, ಜೊತೆಗೆ ಮೂಲವ್ಯಾಧಿಯ ಗಡ್ಡೆ ಏನಾದರೂ ಇದ್ದರೆ ಅದು ಕರಗಲಿಕ್ಕೆ ಸಹಾಯ ಆಗುತ್ತೆ. ಸೊ ಈ ಒಂದು ಉಪಾಯವನ್ನು ತಾವು ಮಾಡ್ಬೋದು. ಸೊ ತನ್ಮೂಲಕ ನಿಮ್ಮ ಈ ಒಂದು ಸಮಸ್ಯೆಯನ್ನು ಕಡಿಮೆ ಮಾಡಿಕೊಳ್ಬೋದು ಅನ್ನುವಂಥ ವಿಷಯವನ್ನು ಹೇಳ್ತಾ ಡಾಕ್ಟ್ರೆ ಮೂಲವ್ಯಾಧಿಯ ಬಗ್ಗೆ ತುಂಬ ಸಿಸ್ಟಮ್ಯಾಟಿಕ್ಕಾಗಿ ತಿಳಿಸ್ಕೊಟ್ಟಿದ್ದೀರಾ, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಮೂಲವ್ಯಾಧಿಯಿಂದ ಅನೇಕರು ಸಹ ಬಳಲ್ತಾ ಇದ್ದಾರೆ, ಮಲಬದ್ಧತೆ ಅನೇಕರು ಬಳಲ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋವನ್ನು ತಪ್ಪದೇ ಬೇರೆಯವರೊಂದಿಗೆ ಶೇರ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇನ್ನೊಮ್ಮೆ ಧನ್ಯವಾದಗಳು.